ಕನ್ಯಾದಾನ ಸೀರಿಯಲ್ ನ ಫುಲ್ ಎಪಿಸೋಡ್ ಗಳನ್ನ ಉದಯ ಟಿವಿಯಲ್ಲಿ ಪ್ರಸಾರವಾದ ತಕ್ಷಣವೇ ಎಕ್ಸ್ಕ್ಲೂಸಿವ್ ಆಗಿ ಸನ್ನೆಕ್ಸ್ಟ್ ಆಪ್ ನಲ್ಲಿ ಮಾತ್ರ ಫ್ರೀಯಾಗಿ ವೀಕ್ಷಿಸಿ. ಏನೇನು ಹೇಳ್ತಿದ್ದೀರಾ? ನನಗೇನು ಅರ್ಥ ಆಗ್ತಿಲ್ಲ. ಏನ್ ಸಮಸ್ಯೆ? ಒಬ್ಬ ಕತ್ತಿಯಿಂದ ಹಲ್ಲೆಗೊಳಗಾಗಿ ರೋಡಲ್ಲಿ ಬಿದ್ದಿದ್ದ, ಅದನ್ನ ವಿಚಾರಿಸೋಣ ಅಂತ ಮುಳ್ಳಿನ ಕರ್ಕೊಂಡು ಹೋಗಕ್ ಬಂದಿದೀವಿ. ಮುರಳಿ ಮೇಲೆ ನಮಗ್ ಸಿಕ್ಕಾಪಟ್ಟೆ ಡೌಟ್ ಇದೆ. ಅವನ್ನ ಕರ್ಕೊಂಡು ಹೋಗೋವರೆಗೂ ನಾವ್ ಈ ಜಾಗ ಬಿಟ್ಟು ಕದಲೋದೇ ಇಲ್ಲ. ನನ್ ಗಂಡ ಆ ತರದವ್ರಲ್ಲ ಸರ್. ಸರ್, ಮನೇಲಿ ಬರೀ ಹೆಣ್ಮಕ್ಳೆ ಇದೀವಿ. ನೀವೇ ಕುತ್ಕೊಂಡ್ಬಿಟ್ರೆ ನೋಡ್ದವ್ರ ಏನ್ ಅನ್ಕೊಳ್ಳಲ್ಲ. ನಾವೇನ್ ದರೋಡೆ ಮಾಡೋದಕ್ಕ ಬಂದಿದೀವಿ, ಒಬ್ಬ ಅಕ್ಯೂಸ್ ನ ಕರ್ಕೊಂಡು ಹೋಗಕ್ ಬಂದಿದೀವಿ. ಅರ್ಥ ಆಗತ್ತೆ ಸರ್, ಆದ್ರೆ ಮದ್ವೆ ಆಗ್ದಿರೋ ಮೂರ್ ಜನ ಹೆಣ್ಮಕ್ಳಿದ್ದಾರೆ. ನೀವಿರೋದನ್ನ ಬೇರೆ ಯಾರಾದ್ರೂ ನೋಡಿ ತಪ್ಪಾಗಿ ತಿಳ್ಕೊಳ್ಬಾರ್ದು ಅಲ್ವಾ ಸರ್? ದಯವಿಟ್ಟು ಇವ್ರ ಜೀವನನ ಹಾಳು ಮಾಡ್ಬೇಡಿ ಸರ್. ನೀವ್ ನನ್ನ ಅಣ್ಣನ್ ತರ ಅಂತ ಅಂದ್ಕೊಂಡು ಬೇಡ್ಕೊಳ್ತಿದ್ದೀನಿ ಸರ್, ಪ್ಲೀಸ್ ಸರ್. ಇವಾಗ ನಮ್ಮನ್ ಏನ್ ಮಾಡ್ಬೇಕು ಅಂತ ಹೇಳ್ತಿದ್ಯಮ್ಮ? ಮುರಳಿ ಬಂದಿದ ತಕ್ಷಣ ಕರ್ಕೊಂಡು ಹೋಗ್ಬಿಡ್ತೀವಿ. ಇಲ್ಲ ಸರ್, ನೀವೇ ಹೊರಡಿ, ಮಾವ ಬಂದ್ ಕೂಡ್ಲೆ ನಾವೇ ಸ್ಟೇಷನ್ ಕಳಿಸ್ತೀವಿ. ಅವ್ನ್ ಬತ್ತಿದ್ದಂಗೆ ನೀವೆಲ್ಲ ಬೇರೆ ಕಡೆ ಕಳಿಸ್ಬಿಟ್ರೆ? ಅಯ್ಯೋ ಇಲ್ಲ ಸರ್, ನಾವ್ ಆ ತರ ಎಲ್ಲ ಮಾಡೋದಿಲ್ಲ. ನಮ್ಮ ನಂಬಿ, ನೀವು ದಯವಿಟ್ಟು ಹೊರಡಿ ಸರ್, ನಾವು ಕಳಿಸ್ಕೊಡ್ತೀವಿ. ಸರಿ ಸರಿ, ನೀವೆಲ್ಲರೂ ಹೆಣ್ಮಕ್ಳೇ ಇದ್ದೀರಾ ಅಂತ ಹೇಳಿ ನಾವು ಹೋಗ್ತಿದೀವಿ. ಆದ್ರೂ ಒಂದ್ ವಿಷಯ, ಮುರಳಿ ಬರ್ತಿದ್ದಂಗೆ ಇಮ್ಮಿಡಿಯೇಟ್ ಆಗಿ ಸ್ಟೇಷನ್ ಅಲ್ಲಿ ಇರ್ಬೇಕು, ಸರಿನಾ? ಸರಿ ಸರ್, ನಡೆಯ ಹೋಗೋಣ. ಐಶು, ನೀನ್ ಇಲ್ಲೇ ಇರು, ಯಾರಾದ್ರೂ ಬಂದ್ರೆ ಹೇಳು ಆಯ್ತಾ? ಬನ್ನಿ, ಎಲ್ಲ ಒಳಗಡೆ ಹೋಗೋಣ, ಬನ್ನಿ. ಮಾವ, ಏನ್ ಮಾವ, ಪೊಲೀಸ್ ಅವರು ನಿನ್ನ ಹಿಡ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ ಮಾವ. ಏ ಅಚ್ಚು, ನೀನ್ ಗರ್ಭಿಣಿ ಕಣೆ, ಅಳ್ಬೇಡಮ್ಮ, ಏನಾರು ಮಾಡಿದ್ರೆ ನೋಡೋಣ. ಅಚ್ಚು, ನೀನೇನ್ ತಲೆ ಕೆಡ್ಸ್ಕೊಳ್ಬೇಡ್ವೆ, ಅವನೇನ್ ಸತ್ತಿಲ್ವಲ್ಲ, ಏನು ಹಾಕಲ್ಲ ಕಣೆ. ಅಕ್ಕ, ಬೆಂಗಳೂರಿಂದ ಫೋನ್ ಬಂದಿತ್ತಲ್ಲ, ಏನ್ ವಿಷಯ, ಯಾರಂತೆ? ನಮ್ಮ ಅತ್ತೆ ಫೋನ್ ಮಾಡಿದ್ರು. ಏನಂದ್ರು? ಅವರಿಗೆ ಸಡನ್ ಆಗಿ ನನ್ ಮೇಲೆ ಕಾಳಜಿ ಉಕ್ಕಿ ಹರಿತಿದೆ, ಅದಕ್ಕೆ ಈಗ ತಕ್ಷಣನೇ ಹೊರಟ್ ಬಾ ಅಂತ ಬೈದ್ರು. ಅಯ್ಯೋ ಹೋಯ್ತಲ್ಲ, ಇವಾಗಿರೋ ಸಮಸ್ಯೆ ಸಾಲ್ದು ಅಂತ ಇವ್ರ ಬೇರೆ ಶುರು ಮಾಡ್ಬಿಟ್ರಾ? ಅಕ್ಕ, ನೀನೇನಂದೆ? ಅವ್ರ ಹತ್ರ ಏನ್ ಹೇಳುದು ಅಂತಾನೆ ಗೊತ್ತಾಗ್ಲಿಲ್ಲ ಚಿತ್ರ. ಇಷ್ಟೆಲ್ಲ ಸಮಸ್ಯೆ ನಡೀತಿರ್ಬೇಕಾರೆ ಈ ಮತ್ ಕೊಡೋ ಸಂಭ್ರಮ ಬೇರೆ ಅವ್ರಿಗೆ. ಹೇಗೂ ನಾನು ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರ ನನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನೀನೇನ್ ಹೇಳ್ದೆ ಭುವಿ? ನನ್ ಕೈಲಿ ಬರೋದಕ್ಕಾಗದಿಲ್ಲ ಅಂತ ಹೇಳ್ದೆ ಮಾವ. ಹಾಗೆ ಹೇಳ್ತಿದ್ದಂಗೆ ಅವ್ರು ನನ್ನ ಬೈಯೋದಕ್ಕೆ ಶುರು ಮಾಡ್ಬಿಟ್ರು. ಅದಕ್ಕೆ ತಡ್ಕೊಳ್ಳೋದಕ್ಕಾಗ್ದೆ ಫೋನ್ ಕಟ್ ಮಾಡ್ಬಿಟ್ಟೆ. ಅದೇನಾಗತ್ತೋ ಆಗ್ಲಿ, ಇದನ್ನೆಲ್ಲ ದೇವ್ರೇ ನೋಡ್ಕೊಳ್ತಾನೆ. ಏನ್ ಭುವಿ ಇದು? ನೀನೇನಾರು ಇವಾಗ ಹೋಗಿಲ್ಲ ಅಂತಂದ್ರೆ ದೊಡ್ಡದಾಗ ದೊಂಬರಾಟ ಆಡ್ಬಿಡ್ತಾರಲ್ಲಿ. ಏನ್ ಮಾವ, ಏನ್ ಮಾತಾಡ್ತಿದ್ಯಾ? ಇಲ್ಲಿ ಇಷ್ಟೊಂದೆಲ್ಲ ಸಮಸ್ಯೆ ನಡೀತಿದೆ, ಅಲ್ಲಿ ನಾನು ಹೇಗ್ ಖುಷಿ ಖುಷಿಯಾಗಿರ್ಲಿ? ಇಲ್ಲ ಮಾವ, ಅದಕ್ಕೆ ನಾನು ಫೋನ್ ಕಟ್ ಮಾಡ್ಬಿಟ್ಟೆ. ಭುವಿ, ನಿಮ್ಮ ಅತ್ತೆ ಬಗ್ಗೆ ನಿನಗೆ ಗೊತ್ತಿಲ್ವಾ? ಕೋಪಿಷ್ಟ ಹೆಂಗ್ಸೋದು ಬೇಡ ಭುವಿ, ನಿನ್ ಜೀವನ ನಿನ್ ಕೈಯಲ್ಲಿ ಹಾಳು ಮಾಡ್ಕೊಂಬೇಡಮ್ಮ. ನೋಡು, ನಾನು ಇಲ್ಲೆಲ್ಲ ನೋಡ್ಕೊಳ್ತೀನಿ, ನೀನ್ ದಯವಿಟ್ಟು ಹೊರಡು. ಇಲ್ಲ ಮಾವ, ನಾನು ನಿಮ್ಮನ್ನೆಲ್ಲ ಇಂಥ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗೋದಕ್ಕಾಗಲ್ಲ. ನಮ್ ಪರಿಸ್ಥಿತಿ ಈಗ ಆಗ್ಬಿಡ್ತಲ್ಲ, ಒಳ್ಳೆ ಚಿಕ್ಕ ಮಕ್ಕಳ ತರ ಗೊಳು ಅಂತ ಅಳ್ತಿದ್ದೀವಿ. ದಾರಿ ತೋರ್ಸಕ್ಕೂ ದೊಡ್ಡವರು ಅಂತ ಯಾರು ಇಲ್ಲ. ಅಪ್ಪ ಇದ್ದಿದ್ರೆ ಈಗ ಆಗ್ತಿತ್ತ? ಅವ್ರ ಈ ಟೈಮ್ ನೋಡ್ಕೊಂಡೆ ಊರ್ಗ್ ಹೋಗ್ಬಿಟ್ಟಿದ್ದಾರೆ. ಇಲ್ಲ ಅಕ್ಕ, ಅವ್ರ ಸರಿಯಾದ ಟೈಮ್ಗೆ ಊರ್ಗ್ ಹೋಗಿದ್ದಾರೆ. ಅಪ್ಪ ಇದ್ದಾಗ ಇದೆಲ್ಲ ನಡೆದಿದ್ರೆ ಅವ್ರ ಮನ್ಸೇ ಒಡ್ದೋಗಿರೋದು. ನನಗೂ ಹಾಗೆ ಅನ್ನಿಸ್ತಿದ. ಈ ವಿಷಯನ ನಾವೇ ನೋಡ್ಕೊಂಡ್ ಬಗೆಹರಿಸ್ಬೇಕು. ಅವಾಗ್ಲೆ ಜಗತ್ತೇನು ಅಂತ ನಮಗೂ ಗೊತ್ತಾಗುತ್ತೆ, ಬುದ್ಧಿನೂ ಬರುತ್ತೆ. ನೋಡಿ, ಇದು ಮಾತ್ರ ಕೊನೆ ತನಕ ಭಾವನೆ ಗೊತ್ತಾಗ್ಲೇಬಾರ್ದು. ಅಕ್ಕ,
ಸರ್ ಮತ್ತೆ ಬಂದಿದ್ದಾರೆ. ಮಾವ ಏನ್ ಮಾಡದ್ ಮಾವ? ಮಾವ ನೀನ್ ಒಳಗ್ ಹೋಗು, ಒಳಗ್ ಹೋಗು ಮಾವ. ಸರ್ ನಮ್ ಮಾವ ಇನ್ನು ಬಂದಿಲ್ಲ. ನಿಮ್ ಮಾವ ನಮಗ್ ಬೇಡ. ಇದ್ರಲ್ಲಿ ದೀಪಿಕಾ ಯಾರು? ಏನಮ್ಮ ದೀಪಿಕಾ ಯಾರು ಅಂತ ಕೇಳ್ತಿದ್ದಾರೆ ತಾನೆ, ಹೇಳ್ಬೇಕ್ ತಾನೆ ನೀವು? ಇವಳೇನೆ ನೀವು ಕೇಳಿದ್ ದೀಪಿಕಾ? ವಿಕ್ಟಿಮ್ ಹೋಗಿ ಕಂಡ್ಬಿಟ್ಟಿದ್ದಾನೆ, ದೀಪಿಕಾನೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನಡೆಯಮ್ಮ ಸ್ಟೇಷನ್ಗೆ. ಸರ್ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಹೇಗ್ ಸರ್ ಸ್ಟೇಷನ್ ಎಲ್ಲ ಬೇಡ ಸರ್. ಏನ್ರಮ್ಮ ತಮಾಷೆ ಮಾಡ್ತಾ ಇದ್ದೀರಾ? ಎನ್ಕ್ವೈರಿ ಅಂದ್ಮೇಲೆ ಯಾರೇ ಆದ್ರೂ ಸ್ಟೇಷನ್ಗೆ ಬರ್ಬೇಕು, ಸುಮ್ನೆ ಕಳ್ಸಿ. ಗೊತ್ತಾಗುತ್ತೆ ಸರ್, ನೋಡಿ ಮಾವ ಇವತ್ ಸಂಜೆ ಒಳಗಡೆ ಬಂದ್ಬಿಡ್ತಾರೆ, ಅವ್ರ ಜೊತೆಗೆ ಇವಳನ್ನ ಕಳ್ಸಿಕೊಡ್ತೀನಿ ಸರ್. ಸರ್ ಇನ್ನು ಮದ್ವೆ ಆಗದೆ ಇರೋ ಹುಡುಗಿ ಸರ್, ನೀವ್ ಈ ತರ ಕರ್ಕೊಂಡು ಹೋಗ್ಬಿಟ್ರೆ ನೋಡಿದವ್ರು ಏನ್ ಅನ್ಕೊಳ್ಳಲ್ಲ, ಇವ್ಳ ಜೀವನ ಹಾಳಾಗತ್ತೆ ಸರ್. ದಯವಿಟ್ಟು ಸರ್ ಬೇಡ, ನಿಮಗೂ ಅಕ್ಕ ತಂಗಿ ಇರಿತಾರಲ್ವಾ ಸರ್, ಅರ್ಥ ಮಾಡ್ಕೊಳ್ಳಿ ಬೇಡ ಸರ್. ಚಚ್ಚ ಈ ದೊಡ್ಡ ದೊಡ್ಡ ರೌಡಿಗಳು ನಡೀಬಹುದು, ಈ ಲೇಡಿ ಸೆಂಟಿಮೆಂಟ್ ನ ಫೇಸೇ ಮಾಡಕ್ಕಾಗಲ್ಲ. ಸರಿ ಸರಿ ಮುರಳಿ ಬಂದ ತಕ್ಷಣ ಇವಳನ್ನ ಕಳಿಸ್ಕೊಡಿ ಇವತ್ ಸಂಜೆ ಒಳಗಡೆ. ಸರಿ ಸರ್ ಬನ್ರಿ. ಏನ್ರಿ ಇದು, ಒಬ್ಬರ ಮುಖ ಒಬ್ರು ನೋಡ್ಕೊಂಡು ಅಳ್ತಿದೀವಿ, ಏನ್ ಹಣೆ ಬರಾನೆ ನಮ್ದು. ನೀನಚ್ಚು ನೀನು, ನೀನೊಳ್ಳೆ. ದೀಪು ಯಾಕೆ ಅಳ್ತಿದ್ಯಾ? ನನ್ನಿಂದ ನೀವೆಲ್ಲ ಎಷ್ಟು ಕಷ್ಟ ಎಷ್ಟು ಅವಮಾನ ಅನುಭವಿಸ್ತಿದ್ದೀರಾ, ನಾನ್ ನಿಮ್ಗೆಲ್ಲ ಎಷ್ಟು ತೊಂದ್ರೆ ಕೊಡ್ತಿದ್ದೀನಿ, ನಾನ್ ಸರಿ ಇಲ್ಲ ಕಣೆ. ನನ್ ಪಾಪಿ, ನನ್ ಪಾಪಿ. ಮೊದ್ಲೇ ಕುತ್ಕೊಂಡಿದ್ದೀನಲ್ಲ, ಯೋಚನೆ ಮಾಡಕ್ ಆಗ್ತಿರ್ಲಿಲ್ವಾ? ಇವಾಗ ಕುತ್ಕೊಂಡು ಅಳು. ಏ ಅಚ್ಚು ಬೈ ದೀಪು, ಯಾಕೆ ಮಾಡ್ತಿದ್ಯಾ? ನಾವೆಲ್ಲ ಇದೀವಿ ತಾನೆ, ನಾವು ನೋಡ್ಕೊಳ್ತೀವಿ. ಭುವಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ. ಮಾವ ಒಬ್ನೇನಾ? ಮತ್ತೆ ದೀಪುನಾ? ಬೇಡ ಭುವಿ, ಅವಳು ವಯಸ್ಸು ಬಂದಿರೋ ಹುಡುಗಿ, ಅವಳನ್ನ ವಿಷಯದಲ್ಲಿ ತರದೇ ಬೇಡ. ಅವಳು ಬಾಳಿ ಬದುಕ್ಬೇಕಾದವಳು. ಪೊಲೀಸು ಕೇಸು ಅಂತೆಲ್ಲ ಆದ್ರೆ ಊರೆಲ್ಲ ಸುದ್ದಿ ಹರಡ್ಬಿಡುತ್ತೆ, ನಾಳೆ ದಿನ ಊರಿನ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾನು ಹೋಗ್ಬಿಟ್ಟು ಬರ್ತೀನಿ, ಅಲ್ಲಿ ಏನೇ ಆದರೂ ನಾನು ನೋಡ್ಕೊಳ್ತೀನಿ. ನಾನೇ ಮುರಳಿ, ಹೋಗಿ ಸಾಹೇಬ್ರನ್ನ ನೋಡು.
ಸರ್, ನಾನೇ ಮುರಳಿ. ಸೂರ್ಯನ ಮೇಲೆ ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು ನಾನೇ ಸರ್.